ಕಲರ್ ಯಾಕೆ ತಗೊಂಡು ಬಂದಿದ್ಯಾ? ಈ ಬಣ್ಣ ಯಾಕೆ ತಂದೆ ನೀನು? ಈ ರೂಮಲ್ಲಿ ದಪ್ಪ ಮೀಸೆ ಇರೋ ಒಬ್ಬ ಉದ್ದಕ್ಕಿರೋ ಗಣಸಿರ್ತಾನೆ. ಅವನು ಹೋಳಿ ಆಡಲ್ಲ. ನಾನು ಮೆತ್ತಗೆ ಅವನಿಗೆ ಬಣ್ಣ ಹಚ್ಚಕ್ ಬಂದಿದ್ದೀನಿ. ಅವನು ಕೇಳಿಸ್ಕೊಂಡ್ರೆ ಓಡೋಗ್ತಾನೆ. ನೀನ್ ಅವನ್ನ ಎಲ್ಲಾದ್ರೂ ನೋಡಿದ್ಯಾ? ಅವನ್ ತುಂಬಾನೇ ಉದ್ದಕ್ಕಿದ್ದಾನೆ. ತೇಟ್ ನಿಮ್ ತರಾನೆ, ಮೀಸೇನೂ ತೇಟ್ ನಿಮ್ ತರಾನೆ. ವಾಟ್ ದ ಹೆಲ್, ಯಾರ್ ನೀವು? ನನ್ ಮನೇಲಿ ಏನ್ ಮಾಡ್ತಿದ್ದೀರಾ? ಇನ್ನ ಎಲ್ ಮಾಡಿದೀವಿ? ಇವಾಗ ಮಾಡ್ತೀವಿ. ಹೋಲಿ ಹಬ್ಬದಲ್ಲಿ ಸ್ವಲ್ಪ ಕೂಡ ಬಣ್ಣ ಹಚ್ಚಿಲ್ಲ ಅಂದ್ರೆ ಹೆಂಗ್ ಹೇಳು? ನಾವು ಕೂಡ ಸ್ವಲ್ಪ ಹಚ್ತೀವಿ. ನನ್ ಹತ್ರ ಬಂದ್ರೆ ಸರಿ ಇರಲ್ಲ ಹೇಳ್ತಾ ಇದೀನಿ. ಎದುರಿಸ್ತಿದ್ಯಾ ನಮ್ಮನ್ನ? ನೀನ್ ಎದುರಿಸ್ಬಿಟ್ರೆ ನಾವ್ ಎದ್ರಕೊಂಡು ಭಯ ಬೀಳ್ತೀವಿ ಅನ್ಕೊಂಡಿದ್ಯಾ? ಅಯ್ಯೋ, ಎದ್ರಕೊಂಡಿರೋದಕ್ಕೆ ಮುಖಕ್ಕೆ ಬಣ್ಣ ಹಚ್ಕೊಂಡು ಬಂದಿರೋದು ಗುರುತ್ ಸಿಗ್ಬಾರ್ದು ಅಂತ? ಇನ್ನ ಗುರುತಂತೂ ನೀನ್ ಸಿಗಲ್ಲ, ಯಾಕಂದ್ರೆ ನಿನ್ ಮುಖದ ಮೇಲೆ ಈ ಕಪ್ಪು ಬಣ್ಣ ಹಚ್ತೀವಲ್ಲ. ಆಮೇಲೆ ನಿನ್ ಬಾಯ್ ಫ್ರೆಂಡ್ ಕೇಳ್ತಾನೆ, ಬೇಬಿ ಯಾರು ನಿನ್ ಮುಖ ಕಪ್ಪ ಮಾಡಿದ್ದು? ಇಲ್ಲಿ ನೋಡಿ, ಮುಂದೆ ಬರಬೇಡಿ, ಬಂದ್ರೆ ಚೆನ್ನಾಗಿರಲ್ಲ. ಲೆಟ್ಸ್ ಸೀ ಯಾರು ಚೆನ್ನಾಗಿಲ್ಲ ಅಂತ ಗೊತ್ತಾಗುತ್ತೆ. ವಿಂಟರ್, ತಿಂತ್ಯಾ ಇದನ್ನ? ಇಲ್ಲ ಬೇಡ. ಅಣ್ಣ ಎಲ್ಲಿ? ಅವ್ರ ಫ್ರೆಂಡ್ ಹತ್ರ ಹೋಗಿದ್ದಾರೆ. ಓಕೆ. ಈ ಹುಡುಗಿರಿದಾರಲ್ಲ, ಚಪ್ಪಲಿನ ಡ್ರೆಸ್ಸಿಗೆ ಮ್ಯಾಚಿಂಗ್ಗೆ ಹಾಕೋಬೇಕು. ಅಲ್ಲ, ಮಾರ್ಕೆಟ್ಗೆ ಏನಾದರೂ ಹೋದ್ಲ ಹೊಸ ಚಪ್ಪಲಿ ತಗೊಳ್ಳೋದಕ್ಕೆ? ಅಯ್ಯೋ ಸಮರ್ಥ್, ಎಲ್ಲಿಗೆ ಹೋಗ್ತಿದ್ಯಾ? ಅದ್ಗೆ ನಾನು ಅಕ್ಕಪಕ್ಕದವ್ರಿಗೆ ಹ್ಯಾಪಿ ಹೋಳಿ ವಿಶ್ ಮಾಡಕ್ ಹೋಗ್ತಾ ಇದ್ದೀನಿ. ಹೌದಾ? ಅಕ್ಕ ಪಕ್ಕದ ಮನೆಯವ್ರಿಗ ಅಥವಾ ಪಕ್ಕದ ಮನೆಯೊಳಗ? ಕಂಟ್ರೋಲ್ ಕಂದ, ಕಂಟ್ರೋಲ್ ಆಗ್ತಾ ಇಲ್ವಲ್ಲ ಅದ್ಗೆ. ಐ ಮಿಸ್ ಹರ್. ಯೂ ಮಿಸ್ ಹರ್? ಹೌ ಕ್ಯೂಟ್. ಈಗ ನಾನು ಹೋಗ್ಲಾ? ಇಲ್ಲ, ಖಂಡಿತ ಹೋಗೋ ಆಗಿಲ್ಲ. ಅದೇನೋ ಹೇಳ್ತಾರಲ್ಲ, ಪ್ರೀತಿ ಪ್ರೇಮದ ಮಜಾ ತಗೊಳ್ಳಿ, ಸ್ವಲ್ಪ ಕಾಯೋದ್ರಿಂದ ಸಿಗೋ ಮಜಾ ತಗೊಳ್ಳಿ. ನೀನಂತೂ ದೊಡ್ಡ ಬಹದ್ದೂರು, ಅವನಂತೂ ದೊಡ್ಡ ಹೆದ್ರ ಪುಕ್ಲ. ಹೋಗ, ಅವನನ್ನ ಹುಡ್ಕೋಣ. ಬಾರೋ, ಬಂದ್ಬಿಡೋ. ಎಲ್ಲಿದ್ಯೋ ನೋಡಿ, ಮುಂದೆ ಬಂದ್ರೆ ನಾನು ಕಿರಿಚ್ಕೋತೀನಿ. ನೀನೊಂದು ಕೆಲಸ ಮಾಡು, ನಿನ್ನ ಬಾಯ್ ಫ್ರೆಂಡ್ನ ಕರೆಸ್ಕೋ, ಬಹುಶಃ ಅವ್ನು ನಿನ್ನ ಹೆಲ್ಪ್ ಮಾಡ್ಬೋದು. ಹ್ಯಾಪಿ ಹೋಳಿ.